ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ರಮಾಶ್ರೀ. ಇಂದು ಅಂದರೆ 2020 ಜುಲೈ 26 ನಾವು 21ನೇ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸುತ್ತಿದ್ದೇವೆ. 1999 ಮೇ 3 ಭಾರತದ ಉತ್ತರದ ಕಾರ್ಗಿಲ್ ಟೈಗರ್ ಹಿಲ್ನಂತಹ ಪ್ರದೇಶಗಳನ್ನು ಪಾಕಿಸ್ತಾನದ ಸೈನಿಕರು ಆಕ್ರಮಿಸಿ ವಶಪಡಿಸಿಕೊಂಡಿದ್ದರು. ಭಾರತದ ವೀರ ಸೈನಿಕರು ತಮ್ಮ ಛಲ ಹಾಗೂ ಆತ್ಮವಿಶ್ವಾಸದಿಂದ ಜುಲೈ 26 ಆ ಪ್ರದೇಶಗಳಿಂದ ವೈರಿಗಳನ್ನು ಹಿಮ್ಮೆಟ್ಟಿಸಿ ಪುನಃ ತಮ್ಮ ವಶಕ್ಕೆ ತೆಗೆದುಕೊಂಡರು. ವಿಕ್ರಮ್ ಬಾತ್ರಾರಂತಹ ಹಲವಾರು ಸೈನಿಕರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟಿದ್ದಾರೆ. ಹಲವಾರು ಸೈನಿಕರು ಅಂಗಾಂಗಗಳನ್ನು ಕಳೆದುಕೊಂಡು ಶಾಶ್ವತವಾಗಿ ಅಂಗಲವಿಕರಾದರು. ಇವರೆಲ್ಲರ ಸ್ಮರಣೆಗಾಗಿ ಈ ದಿನವನ್ನು ಕಾರ್ಗಿಲ್ ವಿಜಯ ದಿನವನ್ನಾಗಿ ಆಚರಿಸುತ್ತಿದ್ದೇವೆ. ಪೂರ್ತಿ ಕಾರ್ಗಿಲ್ ಯುದ್ಧವನ್ನು ಭಾರತೀಯ ಸೈನ್ಯವು ಆಪರೇಷನ್ ವಿಜಯ್ ಎಂದು ಕರೆಯಿತು. ಆದರೆ ಇಂದಿನ ದಿನ ದೇಶದ ಜನತೆ ಸೈನಿಕರ ಬಲಿದಾನವನ್ನು ಮರೆತಿದೆ. ಇನ್ನಾದರೂ ನಾವು ಎಚ್ಚೆತ್ತು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಒತ್ತೆ ಇಡುವ ಸೈನಿಕರ ಬಗ್ಗೆ ಗೌರವವನ್ನು ಪ್ರೀತಿಯನ್ನು ಬೆಳೆಸಿಕೊಳ್ಳಬೇಕಾಗಿದೆ. ಸೈನಿಕರ ಮಹತ್ವವನ್ನು ಅರಿಯಬೇಕಾಗಿದೆ. ಯುವ ಜನತೆ ಸೈನ್ಯದತ್ತಲೂ ತನ್ನ ಒಲವನ್ನು ತೋರಬೇಕಾಗಿದೆ. ಕೊನೆಯಲ್ಲಿ ವೀರ ಸೈನಿಕರ ಬಲಿದಾನವನ್ನು ನೆನೆಯುತ್ತಾ ಎಲ್ಲರಿಗೂ ಕಾರ್ಗಿಲ್ ವಿಜಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.